ಹಾಂ ಏನ ವ್ಯಾಲೆಟಾ? ಓಕೆ, ಟೈಮ್ ಬಂದು ಎಷ್ಟಾಯಿತು? ಟೈಮ್ ಬಂದು 8:50 ಆಯಿತು. ಹಾಂ ಹಿಂಗೆ ಟೈಮ್ ಬಂದು 8:50 ಆಯಿತು. ಇಲ್ಲ ಸತೀಶ್ ಟಿಫನ್ ಸೆಂಟರಲ್ಲಿ ಊಟ ಮಾಡ್ಕೊಂಡ್ವಿ ಬೇಲೂರಲ್ಲಿ. ಇನ್ನೊಂದು 50 ಕಿಲೋಮೀಟರ್ಸ್ ಇದೆ, 1 hour 20 minutes. ಬನ್ನಿ ಹೋಗೋಣ. ಇಷ್ಟೊತ್ತದು ಬಿಸಿಲು ಕಾಣಿಸ್ತಾನೆ ಇಲ್ಲ. ವೆದರ್ ಇನ್ನೂ ಕೂಲಾಗಿ ಹಂಗೆ ಬೆಳಗ್ಗೆ ಒಂದು 6:30-7 ಗಂಟೆ ಥರ ಐತೆ. ಮೋಸ್ಟ್ಲಿ ಮಳೆ ಬರೋದೇನೋ, ಅದಕ್ಕೋಸ್ಕರ ವೆದರ್ ಹಿಂಗೆ ಇತ್ತು. ನಾನು ಇಷ್ಟೊಂದು ಜಾಮ್ ಇದೆ ಬೇಲೂರಲ್ಲಿ. ಇಡ್ಲಿ, ವಡೆ, ಸಾಂಬಾರ್, ಚಟ್ನಿ ಓಕೆ, ಒಂದು ರೇಂಜಿಗೆ ಓಕೆ ಇತ್ತು, ತಿನ್ಬೋದು. ಎಲ್ಲ ಹೋಟ್ಲ್ ನೋಡಿದ್ವಿ, ಇದೇ ಹೋಟ್ಲಲ್ಲಿ ಜಾಸ್ತಿ ರಶ್ ಇದ್ದಿದ್ದು, ಅದಕ್ಕೆ ಚೆನ್ನಾಗಿರುತ್ತೆ ಅಂತ ಹೋದ್ವಿ. ಓಕೆ, ಪರವಾಗಿಲ್ಲ, ತಿನ್ಬೋದು, ಅಷ್ಟೊಂದು ಏನಿದಿಲ್ಲ. ಏನು ಗುರು ಇದು ಇಷ್ಟೊಂದು ಟ್ರಾಫಿಕ್ ಐತೆ. ಬೇಲೂರು ಬಸ್ ಸ್ಟ್ಯಾಂಡೇ ನೋಡಿ, ಇಲ್ಲಿ ವೆರೈಟಿ ಕಟ್ಟಿದ್ದಾರೆ. ಮೂಡಿಗೆರೆ ಬೇಲೂರು ರೋಡ್ ಅಂತೂ ಸಕ್ಕತ್ತಾಗೈತೆ. ಎಲ್ಲೂ ಹಾಳಾಗಿರೋ ರೋಡ್ಗಳು ಎಲ್ಲೂ ಇಲ್ಲ. ಮುಂಚೆ ಹಾಳಾಗಿತ್ತಂತೆ, ಇವಾಗೆಲ್ಲ ರೆಡಿ ಮಾಡಿದ್ದಾರೆ. ಸಕ್ಕತ್ತಾಗೈತೆ ಫುಲ್. ಅಲ್ಲಿ ಬೆಂಗಳೂರಿಂದ ಇಲ್ಲಿವರೆಗೂ ಬರೋವರೆಗೂ ಹಾಸನ ಹೈವೇ ದಾಟಿದ ಮೇಲೂ ರೋಡ್ಗಳು ಮಸ್ತಾಗೈತೆ. ಗೋಪುರ ಹ್ಯಾಂಗ್ ಆಗೋಗಿತ್ತು, ಸೈಡ್ಗೆ ಹಾಕೊಂಡು ಬ್ಯಾಟ್ರಿ ಬಿಚ್ಬಿಟ್ಟು ಆಗ್ತೇವೆ ಒಂದ್ಸತಿ. ಆನ್ ಆಯಿತು. ಜಾಸ್ತಿ ಕೋಲ್ಡ್ ಆಗೋದೆ ಹಂಗೆ ಆಗೋಗುತ್ತೆ ಒಂದೊಂದ್ಸತಿ. ರೂಟ್ ನೋಡಿ ಏನು ಸಕ್ಕತ್ತಾಗೈತೆ. ಒಳ್ಳೆ ಕಾರ್ನರಿಂಗ್ ಮಾಡ್ಕೊಂಡು ಬರ್ತಾ ಇದ್ವಿ ಹಿಂದೆಯಿಂದ. ಸಕ್ಕತ್ತಾಗೈತೆ ರೋಡ್ಗಳು. ಅದೇ ಸ್ವಲ್ಪ ಜಾಮ್ ಆಯಿತು ಅಂದರೆ ಓವರ್ಟೇಕ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ವೆಯ್ಟ್ ಮಾಡಬೇಕಾಗುತ್ತೆ. ಫುಲ್ಲು ಗ್ರೀನರಿ ಆ ಕಡೆ ಈ ಕಡೆ ಎಲ್ಲ. ಮನೆಗಳು ನೋಡಿ ಏನು ಸಕ್ಕತ್ತಾಗೈತೆ ಇಲ್ಲೆಲ್ಲ. ಈ ಥರ ಮನೇಲಿ ಇರಬೇಕು ಇದ್ರೆ. ಫುಲ್ ತಣ್ಣಗೈತೆ ಗಾಳಿ. ನಾನು ತರಬೇಕಾಯ್ತು, ಮಿಸ್ ಮಾಡ್ಕೊಂಡ್ಬಿಟ್ಟೆ ಸುಮ್ಮನೆ. ಶೆಟ್ ಏರ್ ಕಮ್ಮಿ ಆಗಿತ್ತು ನನ್ನ ಟಯರ್ದಲ್ಲೇ. ಪೆಟ್ರೋಲ್ ಹಾಕ್ಸಾಗ ಏರ್ ಹೊಡ್ಸ್ಕೊಂಬಿಟ್ಟೆ. ಏನಕ್ಕೆ ಕಮ್ಮಿ ಆಗಿತ್ತೋ ಗೊತ್ತಿಲ್ಲ. ನಿನ್ನೆನೋ ಮೊನ್ನೆನೋ ಏರ್ ಹೊಡೆದಿದ್ದೆ. 36 ಇಟ್ಟಿದ್ದೆ, 28 ಆಗಿಬಿಟ್ಟೈತೆ. ಚೆಕ್ ಮಾಡಬೇಕು ಒಂದ್ಸತಿ ಪಂಚರ್ ಏನೋ ಆಗೈತಾ ಅಂತ. ಏರ್ ಹೊಡೆದ್ಮೇಲೆ ಒಳ್ಳೆ ಗ್ರಿಪ್ ಐತೆ. ಆಹಾ, ಏನು ತಣ್ಣಗೈತೆ ಗುರು ಇಲ್ಲಿ. ಫ್ರೆಶ್ ಏರ್. ಇನ್ನು 34 ಕಿಲೋಮೀಟರ್ಸ್ ಐತೆ. 1 hour 34 ಕಿಲೋಮೀಟರ್ಸ್ಗೆ. ಅಂದರೆ ರೋಡ್ಗಳು ಲೆಕ್ಕ ಹಾಕೊಳ್ಳಿ ನೀವು ಹೆಂಗಿರುತ್ತೆ ಅಂತ. ಅದಕ್ಕೆ 1 hourಗೆ 30 ಸ್ಪೀಡ್ ಅಷ್ಟೇ ಮ್ಯಾಕ್ಸಿಮಮ್. ಚಚ್ತಾ ಇದ್ದೀವಿ ಇಲ್ಲಿ. ಮುಂದೆ ನೋಡೋಣ ರೋಡ್ ಹೆಂಗಿರುತ್ತೆ ಅಂತ. ಕಾಫಿ ಆ್ಯಂಡ್ ಕಿಚನ್ 1 ಕಿಲೋಮೀಟರ್. ಆಹಾ, ಏನು ಗುರು ರೂಟ್ ಇದು. ಚಿಂದಿ. ಬೆಳಗ್ಗೆಯಿಂದ ಬರೀ ಹೈವೇಲಿ ಓಡಿಸಿ ಬೋರ್ ಆಗೋಗಿತ್ತು. ಇದು ಒಳಗೆ ಬಂದರೆ ಏನೋ ಒಂಥರ ಎನರ್ಜಿ ಥರ ಬರುತ್ತೆ, ಬೂಸ್ಟಪ್ ಆಗಿ. ಮ್ಯಾಪಲ್ಲಿ ರೋಡ್ ನೋಡಿದ್ನಲ್ಲ, ಹಿಂಗೆಲ್ಲ ಫುಲ್ ಗಾಡಿ ಸೆಕ್ಷನ್. ಒಂದು ಗಾಡಿ ಓವರ್ಟೇಕ್ ಮಾಡಬೇಕು ಅಂದರೆ ಎಷ್ಟೋ ವೆಯ್ಟ್ ಮಾಡಬೇಕು ಗೊತ್ತಾ. ರೋಡ್ಗಳು ಬರೀ ಚಿಕ್ಕದು, ಎಲ್ಲ ಲಾರಿಗಳೇ ಇರುತ್ತೆ. ಓವರ್ಟೇಕ್ ಮಾಡಬೇಕು ಅಂದರೆ ಎಷ್ಟು ನಿಧಾನ ನೋಡ್ಕೊಂಡು ಮಾಡಬೇಕು. ಆಪೋಸಿಟ್ ನಾನು ಗಾಡಿ ಬಂದುಬಿಡುತ್ತೆ ಗ್ಯಾಪಲ್ಲಿ. ರೋಡ್ಗಳೆಲ್ಲ ಚಿಕ್ಕದು, ಫುಲ್ಲು ಫಾರೆಸ್ಟ್ ಆ ಕಡೆ ಈ ಕಡೆ. ಚಿಂದಿಯಾಗೈತೆ ಮಾತ್ರ. ಕಾರ್ನರಲ್ಲಿ ಮಾತ್ರ ಆರನ್ ಮಾತ್ರ ಕಂಪಲ್ಸರಿ, ಯಾಕೆಂದರೆ ರೋಡ್ ಚಿಕ್ಕದಾಗೈತೆ. ಅವರು ಬರ್ತಾ ಇರ್ತಾರೆ, ಅವ್ರಿಗೂ ಗೊತ್ತಾಗಲ್ಲ, ನಮಗೂ ಗೊತ್ತಾಗಲ್ಲ ಯಾವ ರೇಂಜಿಗೈತೆ ಟರ್ನಿಂಗ್ಗಳು. ಧರ್ಮಸ್ಥಳ ಇಲ್ಲಿಂದ 79 ಕಿಲೋಮೀಟರ್ಸ್ ಇದೆ, ಬಟ್ ಇವಾಗ ಹೋಗೋಕ್ಕಾಗಲ್ಲ. ನೆಕ್ಸ್ಟ್ ಟೈಮ್ ಅದಕ್ಕೆ ಸಪ್ರೇಟಾಗಿ ಬರ್ತೀನಿ. ಘಾಟ್ ಸೆಕ್ಷನ್ ಒಳ್ಳೆ ಮಜಾ ಅಂತ. ಈ ಕಾರ್ನರಿಂಗ್ ಗಾಡಿ ಮಲಗಿಸ್ಕೊಂಡು ಹೋಗೋದು. ಫ್ರೆಂಡ್ ಅದು ಟಯರ್ ನೋಡಿ ಹೆಂಗೆ ಅಲ್ಲಾಗ್ತೈತೆ. ಫುಲ್ ಹಿಂಗೆ ಶೇಕ್ ಆಗ್ತೈತೆ. ಅದು ಹೆಂಗೆ ಓಡಿಸ್ತಾನೆ, ಅದೆಲ್ಲ ಸೇಫ್ ಅಲ್ಲ. ಅಷ್ಟು ಕ್ಲೀನಾಗಿ ನೋಡ್ಕೊಬೇಕು. ಫುಲ್ಲು ಅಲ್ಲಾಗ್ತೈತೆ ಟಯರು. ಅದು 3 ಸ್ಪ್ರೇ ಹಾಕ್ಕೊಂಡು ಈ ಘಾಟ್ ಸೆಕ್ಷನಲ್ಲಿ ಓವರ್ಟೇಕ್ ಮಾಡ್ತಾನೆ. ಮಾನ್ಸೂನಲ್ಲೆಲ್ಲ ಬಂದಿದ್ರೆ ಇಲ್ಲಂತೂ ಫುಲ್ಲು ಫಾಗಿ ವೆದರ್ ಇರ್ತಾಯಿತ್ತು. ಇವಾಗ ಫಾಗ್ ಇಲ್ಲ, ವೆದರ್ ಮಾತ್ರ ಚೆನ್ನಾಗೈತೆ, ಕೂಲಾಗೆ. ಅಬ್ಬೋ ಅಣ್ಣ, ನಾನೆಲ್ಲಿ ಹೋಗಲಿ, ಸೈಡ್ಗೆ ಹೋಗು. ಆ ರೋಡಿಂದ ಅದು ಯಾವುದೋ ಸಿಂಗಲ್ ಲೈನಿಗೆ ರೋಡ್ ಕರ್ಕೊಂಬಂದೈತೆ. ಹೆಂಗೈತೆ ನೋಡಿ. ಏನಿದು 10 MDR ಅಂಗಡಿ 3. ಏನದು ಅಂಗಡಿ 3 ಕಿಲೋಮೀಟ್ರ್ ಅಂತ ಹಾಕಿದ್ದಾರೆ. ಯಾವ ಅಂಗಡಿ? ಹಾಂ, ನೀವು ಹಾಕಿರೋ ಲೊಕೇಶನ್ಗೆ ಹಾಕಿದ್ದೀನಿ. ಇರಿ ನೋಡ್ಕೊಂಬ. 20 ಇನ್ನೊಂದು 20 ಕಿಲೋಮೀಟ್ರ್ ಇದೆ. 44 minutes ತೋರಿಸ್ತೈತೆ. ರೋಡ್ ನೋಡಿ ಎಷ್ಟು ಚಿಕ್ಕದಾಗೈತೆ, ಸಿಂಗಲ್ ಲೈನ್ ರೋಡ್. ಓಕೆ, ಕರೆಕ್ಟಾಗಿದೆ ಲೊಕೇಶನ್. ಇನ್ನು 14 ಕಿಲೋಮೀಟ್ರ್ ಐತೆ ರೋಡ್ ಮಾತ್ರ. ಇದೇ ಥರ ಸಿಂಗಲ್ ಲೈನ್ ರೋಡು. ಇನ್ನೊಂದು 11 ಕಿಲೋಮೀಟರ್ಸ್ ಐತೆ. ಗೂಗಲಲ್ಲಿ ಮ್ಯಾಪ್ ಕರೆಕ್ಟಾಗಿ ರೂಟೇ ತೋರಿಸ್ತಾ ಇಲ್ಲ. ಹಂಗೋದ್ರೆ ಹಿಂಗೆ ಉಲ್ಟಾ ತೋರಿಸ್ತೈತೆ, ಹಿಂಗೋದ್ರೆ ಹಿಂಗೆ ಉಲ್ಟಾ ತೋರಿಸ್ತೈತೆ. ಓಕೆ, ಇದೇ ರೂಟ್ ಸಿಗ್ತಿವಾಗ. ಇನ್ನೊಂದು 9.3 ಕಿಲೋಮೀಟರ್ಸ್ ಐತೆ. 9 ಕಿಲೋಮೀಟರ್ಸ್ಗೆ 9.4 ಕಿಲೋಮೀಟರ್ 24 minutes ತೋರಿಸ್ತೈತೆ. ರೂಟ್ ನೋಡಿ ಹೆಂಗೈತೆ, ಚಿಂದಿಯಾಗೈತೆ. ಎಲ್ಲ ನೆನ್ನೆ ಮಳೆ ಬಂದು ನಿಂತೋಗಿದೆ. ಓಹೋ, ಇದು ಇನ್ನೊಂದು ಪಕ್ಕದಲ್ಲಿ ಒಂದು ರೋಡ್ ಐತೆ. ಆ ರೋಡಲ್ಲಿ ಹೋಗ್ಬೇಕಾಯ್ತು ಆ್ಯಕ್ಚುಲಿ ನಾವು. ಈ ಪಕ್ಕದ ರೋಡಲ್ಲಿ ಬರ್ತಾ ಇದೀವಿ. ಓಕೆ, ಇದು ಅದೇ ರೋಡಿಗೆ ಜಾಯ್ನ್ ಆಗುತ್ತೆ. ಪಕ್ಕದಲ್ಲಿ ಯಾವ್ದು ರೋಡ್ ಐತೆ? ರೋಡೇ ಇಲ್ವಲ್ಲ, ಏನು ತೋರಿಸ್ತದೆ? ರೈಟ್ ಸೈಡಲ್ಲಿ ರೋಡ್ ತೋರಿಸ್ತೈತೆ. ನಾವು ಲೆಫ್ಟ್ ಸೈಡಲ್ಲಿ ಇರೋ ರೋಡಲ್ಲಿ ಹೋಗ್ತಾ ಇದ್ದೀವಿ. ರೈಟ್ ಸೈಡಲ್ಲಿ ಯಾವುದೂ ರೋಡೇ ಇಲ್ಲ. ಗೂಗಲ್ ಮ್ಯಾಪ್ ಸರಿ ಇಲ್ಲ, ಒಂದೊಂದ್ಸತಿ ಏನೇನೋ ತೋರಿಸುತ್ತೆ ನೋಡಿ. ಇವಾಗ ಇಲ್ಲಿ ಜಾಯ್ನ್ ಆಗ್ತೀವಂತೆ. ಯಾವ ರೋಡ್ ಇದೆ? ಇಲ್ಲಿ ಯಾವುದೂ ರೋಡೇ ಇಲ್ಲ. ಏನಿದು ರಸ್ತೆ ಕಾಮಗಾರಿ. ಎಲ್ಲ ರೋಡ್ಗಳು ಖರಾಬಾಗೈತೆ. ಓಹೋ, ಆಫ್ ರೋಡ್ ಅನ್ಸುತ್ತೆ ಇಲ್ಲಿ ಫುಲ್ಲು. ಓಹೋ ಫುಲ್ಲು ಕೆಸರು. ರೋಡ್ ಹೆಂಗೈತೆ ನೋಡಿ.
ರೋಡ್ ಹಾಕ್ತಾವ್ರೆ, ಸಿಮೆಂಟ್ ರೋಡು. ಹೆವಿ ಸ್ಕಿಪ್ ಆಗುತ್ತೆ, ನಿಧಾನಕ್ಕೆ ಹೋಗ್ಬೇಕು. ಫುಲ್ ನೀರು ಹಾಕಿದ್ದಾರೆ. ವಾ, ಸಿಮೆಂಟ್ ರೋಡ್ ಹಾಕ್ತಾ ಇದ್ದಾರೆ. ಫ್ರಂಟ್ ಬ್ರೇಕ್ ಹಿಡಿಬೋದು, ಫ್ರಂಟ್ ಬ್ರೇಕ್ ಹಿಡಿದ್ರೆ ಜಾಸ್ತಿ ನಿಧಾನಕ್ಕೆ ಹೋಗ್ಬೇಕು. ಬರೀ ಬ್ರೇಕ್ ಬೇಕಲ್ಲೇ ಮ್ಯಾನೇಜ್ ಮಾಡಬೇಕು. ಫುಲ್ಲು ಹಿಂಗೆ ಇದೆಯಲ್ಲ ಗುರು. ವಾ, ಫುಲ್ಲು ಹಿಂಗೆ ಐತೆ ಅನಿಸುತ್ತೆ. ಊರು ಬಳಿ 2 ಕಿಲೋಮೀಟ್ರ್ ಫುಲ್ಲು ಫಾರೆಸ್ಟ್ ರೂಟೆ. ಹೆಂಗೈತೆ ನೋಡಿ, ಯಾವುದು ಗಾಡಿಗಳಿಲ್ಲ. ನಮ್ದು 2 ಗಾಡಿಗಳು ಬಿಟ್ಟರೆ ಒಂದು ಗಾಡಿಗಳು ಇಲ್ಲ. ಅಲ್ಲಲ್ಲಿ ಸೆಂಟ್ರಲ್ ಒಂದೊಂದು ಮನೆಗಳೈತೆ ಕಾಡಲ್ಲಿ. ಬಿಟ್ಟರೆ ಒಂದು ಗಾಡಿಗಳು ಕಾಣಿಸ್ತಾ ಇಲ್ಲ ಕಣ್ಣಿಗೆ. 5.5 ಕಿಲೋಮೀಟ್ರ್ ಐತಿ. ಮತ್ತೆ ಇಲ್ಲಿಂದ ಲೆಫ್ಟು ಎತ್ತಿನ ಭುಜ ಭಟ್ಟರ ಕ್ಯಾಂಟೀನ್. ವಾ, ಅಲ್ಲಿ ಕಾಣಿಸ್ತಿದೆ ನೋಡಿ ಎತ್ತಿನ ಭುಜ ಪೀಕು. ಏನು ಸಕ್ಕತ್ತಾಗೈತಿ. ಕ್ಯಾಮ್ರಲ್ಲಿ ಕಾಣಿಸ್ತಾ ಇತ್ತಿಲ್ವ ಗೋಪುರಲ್ಲಿ, ಸಕ್ಕತ್ತಾಗಿ ಕಾಣಿಸ್ತೈತಿ. ಇಲ್ಲಿಂದ ಮಾನ್ಸೂನಲ್ಲೆಲ್ಲ ಬಂದಿದ್ದೆ ಸಕ್ಕತ್ತಾಗಿರ್ತೈತೆ. ಫುಲ್ ಫಾಗಿ ವೆದರು. ಬಟ್ ಇವಾಗ ಕ್ಲಿಯರಾಗಿ ಕಾಣಿಸುತ್ತೆ ನಮಗೆ, ಫಾಗ್ ಕಾಣಿಸಲ್ಲ. ಇಲ್ಲಿಂದ ಆಫ್ ರೋಡ್ ಸ್ಟಾರ್ಟ್. ಓ ಬೋಯ್, ಹೆಂಗೈತೆ ನೋಡಿ. ಬ್ಯಾಟ್ರಿನೂ ಆಲ್ಮೋಸ್ಟ್ ಖಾಲಿ ಆಗ್ತಾ ಬಂತು. ಬ್ಯಾಟ್ರಿ ಒಂದು ಚೇಂಜ್ ಮಾಡ್ಕೊಬೇಕು. ನಿಲ್ಸಾಗಿ ಚೇಂಜ್ ಮಾಡ್ಕೊತೀನಿ. ಅಂದರೆ 3 ಕಿಲೋಮೀಟ್ರ್ ಐತೆ. ಗಾಡಿ ತೊಗೊಂತೈತೆ ನಾನು ಜಾಸ್ತಿ. ಪಿಕಪ್ ಲ್ಯಾಗ್ ಆಗ್ತೈತೆ. ಆಕ್ಸಿಲೇಟ್ರ್ ನೋಡಿ ಹೆಂಗೆ ಲ್ಯಾಗ್ ಆಗ್ತೈತೆ. ಫುಲ್ ಬಾಡಿ ವೈಬ್ರೇಷನ್ ಆಗ್ತೈತಿ. ಗಾಡಿ ಪಾರ್ಟ್ಸ್ ಎಲ್ಲನೂ ಶೇಕ್ ಆಗ್ತೈತೆ ಫುಲ್. ವಾ, ಅಯ್ಯೋ ಹೆವಿ ಲ್ಯಾಗ್ ಆಗ್ತೈತೆ ಆಕ್ಸಿಲೇಟ್ರು. ಅದು ಈ ಥರ ಆಫ್ ರೋಡಿಗೆ ಬಂದಾಗಂತೂ ಹೆವಿ ಆಗುತ್ತೆ. ಮಾನ್ಸೂನಲ್ಲಿ ಬಂದಿದ್ದೆ ಇಲ್ಲಿ ಸಿದ್ದೆ ಆಗ್ತಾಯಿತ್ತು. ಫುಲ್ಲು ಕೆಸರು ರೋಡೆಲ್ಲ. 34 ನಾನು 20 ಆಯಿತು. ನನ್ನ ಲ್ಯಾಗ್ ನೋಡಿ ಹೆಂಗಾಗುತ್ತೆ. ತೊಗೊಂತೈತೆ ಗಾಡಿ. ವಾಟರ್ ಕ್ರಾಸಿಂಗ್ ಸೆಂಟ್ರಲ್ಲಿ ಹೋಗ್ಬೋದು, ಬಟ್ ಬೇಜಾರು ಬಿದ್ದರೆ ಅಷ್ಟೇ. ಎತ್ತಿನ ಭುಜ ಭಟ್ಟರ ಕ್ಯಾಂಟೀನ್. ವಾ, ಇನ್ನೊಂದು ವಾಟರ್ ಕ್ರಾಸಿಂಗ್. ಓಹೋ, ಇದು ಸೆಂಟ್ರಲ್ಲೇ ಹೋಗ್ಬೇಕು, ಜಾಗ ಇಲ್ಲ. ಹೋಗಿ ವಾ, ಮತ್ತೊಂದು ವಾಟರ್ ಕ್ರಾಸಿಂಗ್. ಅಯ್ಯೋ, ಗ್ಯಾಪ್ ಕೊಡಬೇಕು, ಇಲ್ಲಾಂದರೆ ಹಿಂದೆ ನೀರೆಲ್ಲ ನನಗೆ ಆಗಿರುತ್ತೆ. ಒಪ್ಪ, ಏನು ಹಿಂಗೆ ಹೇಳ್ತಾ ಇದು ಫುಲ್ ಕೆಸರು. ಓಹೋ, ಸರಿಯಾಗಿ ಹೇಳ್ತಾ ಇದ್ವಿ. ಇವಾಗ ಕಾಣಿಸ್ತೈತೆ ನೋಡಿ ಕ್ಲಿಯರಾಗಿ. ಅದೇ ಎತ್ತಿನ ಭುಜ ವಿವೋ ಪಾಯಿಂಟು. ಎಲ್ಲಿವರೆಗೂ ಗಾಡಿ ಬರ್ತಾರೋ ಗೊತ್ತಿಲ್ಲ, ನೋಡಬೇಕು. ಹೆವಿ ಲ್ಯಾಗ್ ಆಗ್ತಾಯಿದ್ವಿ ಗಾಡಿ. ಸರ್ವಿಸ್ ಮಾಡಿಸ್ಬೇಕು ಫಸ್ಟ್. ಇದಾದ್ಮೇಲೆ ಕಾರ್ಪೊರೇಟೆಲ್ಲ ಕ್ಲೀನ್ ಮಾಡಿಸ್ಬೇಕು. ಏರ್ ಫಿಲ್ಟ್ರೆಲ್ಲ ಚೇಂಜ್ ಮಾಡಿಸ್ತೀನಿ. ಸೊ ಏರ್ ಫಿಲ್ಟ್ರು, ಸ್ಪಾರ್ಕ್ ಪ್ಲಗ್ಗು, ಮೇನ್ ಕಾರ್ಪೊರೇಟರ್ ಫುಲ್ ಬಿಟ್ಬಿಟ್ಟು ಕ್ಲೀನ್ ಮಾಡಿಸ್ಬೇಕು. ವಾವ್, ಮತ್ತು ತಿರ್ಗಿ ಆಫ್ ರೋಡು. ಅಯ್ಯೋ ಇವಿ ಐತೆ. ನಿಧಾನ ಕುಡಿಬೇಕು. ಗಾಡಿ ಆ ಕಡೆ ಈ ಕಡೆ ಹೇಳ್ತಾ ಆತೈತೆ.
ಧೋಳಿ ಬ್ರಿಡ್ಜು. ರೋಡ್ಗಳೆಲ್ಲ ಚಿಂದಿ ಆಗೈತೆ, ಮಳೆ ಬಂದೆಲ್ಲ ಹಾಳಾಗಿರೋ ರೋಡ್ಗಳು ಇವೆಲ್ಲ. ಸುತ್ತಲೂ ಹೆಂಗೈತೆ ನೋಡಿ, ಸುತ್ತಲೂ ಬೆಟ್ಟಗಳು. ಲೆಫ್ಟ್ ಏನೋ ಟಿಕೆಟ್ ಹಾಕೊತಾರೆ ಅಂಕಲ್. ಎಷ್ಟು ಕೊಚ್ಚಿನ ಬಿಡಿ ಇಲ್ಲಿತ್ತು? ಹಾಂ, ಇಲ್ಲೇ ಐತಂದು. ನಿಮ್ಮದು ಬ್ಯಾಗಲ್ಲಿ ಐತೆ. ಮೇಲೆ ಹತ್ತಕ್ಕೆ ಎಷ್ಟೊತ್ತಾಗುತ್ತೆ? ಹೋಗಿ ಬರೋಕ್ಕೆ 2 ಗಂಟೆ. 2 ಅವರ್. ಎಷ್ಟು ಕಿಲೋಮೀಟ್ರ್ ಇದೆ? 10 ಕಿಲೋಮೀಟ್ರ್. ಮಳೆನಾ ಇನ್ನೇ ಸ್ವಲ್ಪ ಮಳೆ ಸಾಯಂಕಾಲ. ಬರ್ತೀವಿ. ಜನ ಇದ್ದಾರ ಮೇಲೆ? ಸ್ವಲ್ಪ ಜನ ಇದ್ದಾರೆ. ಸ್ವಲ್ಪ ವಾಪಸ್ ಹೋದ್ರು, ಬೆಳಗ್ಗೆ ಬೇಗ ಬಂದು ಹೋದ್ರು. ಓಕೆ, ಇನ್ನೊಂದು 400 ಮೀಟರ್ಸ್ ಐತೆ ಅಷ್ಟೇ. 25 ರುಪೀಸ್ ತೊಗೊಂಡ್ರೆ ಒಂದು ಬೈಕಿಗೆ, 50 ರುಪೀಸ್ 2 ಬೈಕಿಗೆ. ಎಂಟ್ರೆನ್ಸ್ ಫೀಸು ಪಾರ್ಕಿಂಗ್ ಫೀಸ್ ಗೊತ್ತಿಲ್ಲ ಅದು. ಒಪ್ಪು ರೋಡ್ ಮಾತ್ರ ಚಿದ್ದಾಗೈತೆ. ಅಯ್ಯೋ ಅಯ್ಯೋ ಅಯ್ಯೋ. ರೋಡ್ ಮಾಡ್ತಾವ್ರು ಅನ್ಸುತ್ತಿಲ್ಲ, ಫುಲ್ ತಾರಾಗಿ ಜಲ್ಲಿ ಆಗಿದ್ದಾರೆ ಅದಕ್ಕೆ. ವಾ, ಇಲ್ಲೇ ಅನ್ಸುತ್ತೆ ಗಾಡಿಗಳೆಲ್ಲ ಪಾರ್ಕಿಂಗು.